ಚಿತ್ರರಂಗ ಆಘಾತ ಆಗಿದೆ. ವಿಜಯರಾಘವೇಂದ್ರ ಅವರು ಸಂಭಾವಿತ ನಟ, ನಯ ನಡೆದೇ ವಿಧೇಯ ಸಂಸ್ಕಾರಗಳು ಎಲ್ಲವನ್ನು ಒಳಗೂಡಿಸ್ಕೊಂಡು ಚಿನ್ನಾರ ಮುತ್ತನ ಚಿನ್ನಾರ ಮುತ್ತುಗೆ ಇಂಥ ಒಂದು ಸಂದರ್ಭ ಒದಗಿ ಮಾಡಿತ್ತು ದೇವರು. ಭಗವಂತ ಇಂಥ ಒಂದು ಸ್ಥಿತಿ ಅವ್ರು ಕೊಡಬಾರ್ದಿತ್ತು. ಅದು ತುಂಬ ನೋವಾಗಿದೆ, ಆಘಾತ ಆಗಿದೆ. ಈ ಚಿತ್ರರಂಗಕ್ಕೂ ಭಾಳ ನಷ್ಟ ಅನಿಸುತ್ತೆ. ಯಾಕಂದರೆ ಅವರಿಂದ ಭಾಳಷ್ಟು ನಿರೀಕ್ಷೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಭಾಳ ಬ್ಯುಸಿಯಾಗಿದ್ದರು ಅವರು. ಅವ್ರ ತಂದೆ, ಅವರ ಸ್ಪಂದನ ತಂದೆ ಬಿ ಕೆ ಶಿವರಾಮರು, ಅವಳು ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು. ಆಮೇಲೆ ಕಳೆದ 35-40 ವರ್ಷಗಳಿಂದ ಅವರು ನಮ್ಮ ಸ್ನೇಹಿತರು, ನಮ್ಮ ಬಗ್ಗೆ ಭಾಳ ಅಪಾರವಾದ ಅವ್ರಿಗೆ ಗೌರವ ಕೊಡುವಂಥ ವ್ಯಕ್ತಿ. ಯಾವಾಗ ಬಂದರೂ ಮನೆಗೆ ಬಂದರೆ ನಗ್ನಗ್ತಾ ಮಾತಾಡಿ ಅವ್ರ ಮಗಳ ಮೇಲೆ ಅಷ್ಟೊಂದು ಅಪಾರ ಪ್ರೀತಿ ಇತ್ತು. ಅಂಥ ಮಗಳನ್ನ ಕಟ್ಕೊಂಡು ನಿಜವಾಗ್ಲೂ ಅವ್ರು ನೋಡ್ತಾ ಇದ್ರೆ ತುಂಬ ದುಃಖ ಬಂತು ನಮಗೆ. ಅವ್ರಿಗೆ ಅವ್ರಿಗೆ ಅವ್ರ ಸಾವನ್ನು ತಡ್ಕೊಳ್ಳೋಂಥ ಶಕ್ತಿ ಆ ಭಗವಂತ ಕೊಡಲಿ ಅವ್ರಿಗೆ. ನಿಜವಾಗ್ಲೂ ಭಾಳ ಕಷ್ಟ ಅದು, ಅದು ತುಂಬ ನಷ್ಟನೇ ಕೂಡ. ಅಂಥ ಒಂದು ಸಂಭಾವ್ಯತೆ ಹುಡುಗಿ ನೋಡ್ತಾ ಇದ್ರೆ ಚಾನಲಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಹೆಣ್ಮಕ್ಕಳು ಕಣ್ಣೀರ ತೊಡಗೋಗ್ಬಿಟ್ಟಿದ್ದಾರೆ. ಇದರಿಂದ ಎಂಟೈರ್ ಕುಟುಂಬಕ್ಕೆ ಬಿ ಕೆ ಹರಿಪ್ರಸಾದ್ ಅವರು ಕೂಡ ಭಾಳಷ್ಟು ಹೇಳಿದರು. ಯಾವುದೇ ಥರದ್ದು ಇದು ಮಾಡಿಬಿಡಿ, ತುಂಬ ಚೆನ್ನಾಗಿ ಅವರು ಮಾಧ್ಯಮದ ಮೂಲಕ ಉತ್ತರ ಕೊಟ್ಟರು. ನಿಜವಾಗ್ಲೂ ಇನ್ನೊಮ್ಮೆ ಚಿತ್ರರಂಗದ ಪರವಾಗಿ, ವಾಣಿಜ್ಯ ಮಂಡಳಿ ಪರವಾಗಿ, ಎಂಟೈರ್ ನಮ್ಮ ನಿರ್ಮಾಪಕರ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಭಗವಂತ ಅವರಿಗೆ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀವಿ.